करुण पालका संत जॉन मरिया वियानी संत जॉन मरिया वियानी संत जॉन मरिया वियानी श्रेष्ठ याजकनी संत जॉन मरिया वियानी पापी मनुजर पापालिसी एल्ला दुष्टर मनव तिरुगिसी क्रिस्त निडेगे नडेय माडिद क्रिस्त शिष्यनु नी ಕ್ರಿಸ್ತ ಶಿಷ್ಯನು ನೀ ಜಾನ್ ಮರಿಯ ವಿಯಾನಿ ಸಂತ ಜಾನ್ ಮರಿಯ ವಿಯಾನಿ ಜಾನ್ ಮರಿಯ ವಿಯಾನಿ ಸಂತ ಜಾನ್ ಮರಿಯ ವಿಯಾನಿ ಲೋ ಪೀಟರ್, ಇವತ್ತೆಂತ ದಿನ ನೋಡು. ಈ ಸುಂದರ ದಿನದಲ್ಲಿ ಮಜಾ ಮಾಡದವನು ಉಚ್ಚಾಕನೋ? ಹೌದು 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 ಹೌದು. ಅಲ್ಲದೆ ಮತ್ತೇನು, ಮೂರು ದಿನಗಳ ಜೀವನವನ್ನು ಗಮ್ಮತ್ತಿನಲ್ಲಿ ಕಳೆಯಬೇಕು. ಹೌದು ಹೌದು. ಅಲ್ಲಯ್ಯ, ನಿನ್ನೆ ಡ್ಯಾನ್ಸ್ನಲ್ಲಿ ಎಷ್ಟೊಂದು ಮಜಾ ಇತ್ತು. ನನಗೆ ಪಸಂದಾಗಿದ್ದು ಹೊಸದಾಗಿ ಬಂದ ಡ್ಯಾನ್ಸರ್ ಇಸಬೆಲ್ಲಾ. ಹಾ, ಅವಳು ಕುಣಿಯುತ್ತ ಹತ್ತಿರ ಬಂದಾಗ ಮಿಂಚು ಬಡಿದಂಗಾಗುತ್ತೆ. ಹೌದು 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 ಹೌದು. ಅಂದ ಹಾಗೆ ನಿಮಗೊಂದು ಹೊಸ ವಿಷಯ ಗೊತ್ತಾ? ನಮ್ಮ ಆರ್ಟ್ಸ್ನಲ್ಲಿ ಹೊಸ ಪಾದ್ರಿ ಬಂದಿದ್ದಾನಲ್ಲ, ಎಲ್ಲರೂ ಅವನ ಬಗ್ಗೆನೇ ಮಾತನಾಡ್ತಾರೆ. ಬಂದವನು ಪಾದ್ರಿ ತಾನೆ? ಎಬ್ಬವು ಹುಲಿ ಸಿಂಹ ಅಲ್ಲ ತಾನೆ? ಇಲ್ಲಿಗೆ ಪಾದ್ರಿಗಳು ಬರ್ತಾವೆ ಹೋಗ್ತಾವೆ. ಅಲ್ಲ ಕಣೋ, ಅವನು ಇದುವರೆಗೆ ಬಂದ ಪಾದ್ರಿ ಹಾಗೆ ಇಲ್ಲವಂತೆ. ಅವನಿಗೆ ಕೋಡು ದಾಡೆ ಇದೆಯಾ? ಹಾಗಲ್ಲ ಮಾರಯ್ಯ, ಈಗಲೇ ಹಲವಾರು ಜನ ಅವನನ್ನು ಸೇರಿಕೊಂಡಿದ್ದಾರಂತೆ. ಅದೆಲ್ಲ ಆಗದ ಹೋಗದ ಮಾತು. ಅದು ಅಲ್ಲಿ ನೋಡಿ, ಪಾದ್ರಿ ಸಹಾಯಕ ಜೆರೆಮಿ ಬರ್ತಾ ಇದ್ದಾನೆ. ಅವನನ್ನ ವಿಚಾರಿಸಿದರೆ ವಿಷಯ ಎಲ್ಲ ತಿಳಿಯುತ್ತೆ. ಜೆರ್ಮಿ ಅಂಕಲ್, ಹೇಗಿದ್ದೀರಿ? ಏನ್ ಸಮಾಚಾರ ರೈರೆ? ಬನ್ನಿ, ಒಂದು ಪೆಗ್ ಏರಿಸಿ, ಚಳಿಗೆ ಒಳ್ಳೇದು. ನಿಮ್ ಹೆಂಡ ನಿಮ್ಮ ಹತ್ರ ಏನಿರ್ಲಿ, ನನ್ನ ಪಾಡಿಗೆ ನಾನು ಹೋಗ್ತಾ ಇರ್ತೀನಿ. ಇರ್ಲಿ ಅಂಕಲ್ ಇರ್ಲಿ,
ನಮ್ಮ ಹಳ್ಳಿಗೆ ಹೊಸ ಪಾದ್ರಿ ಬಂದಿದ್ದಾನಂತೆ. ರೀ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ರಿ. ಧರ್ಮಗುರುಗಳು ದೇವತಾ ಮನುಷ್ಯರು, ಅವರನ್ನು ಏಕವಚನದಲ್ಲಿ ಕರಿಬೇಡಿ. ದೇವತಾ ಮನುಷ್ಯರು ನಮ್ಮ ಹಳ್ಳಿಯನ್ನು ಸ್ವರ್ಗ ಮಾಡಲು ಬಂದಿದ್ದಾರಾ? ಒಂದು ಲೆಕ್ಕದಲ್ಲಿ ನಿನ್ನ ಮಾತು ಸರಿ ಅನ್ಸುತ್ತೆ. ಸ್ವರ್ಗ ಮಾಡ್ತಾರಾ? ಯಾಕೆ ಗೇಲಿ ಮಾಡ್ತೀರಾ? ಮೋಜು ಮಸ್ತಿ ಮಾಡಿಕೊಂಡು ನರಕದಲ್ಲಿ ಹೊರಳಾಡ್ತೀರಾ? ನಿಮಗೆ ದೇವರ ಭಯವಿಲ್ವೇ? ನೀನು ದೇವರನ್ನು ನೋಡಿದ್ದೀಯಾ? ಆಡು ಕುಣಿತ ಕುಡಿತ ಮಜಾ, ಇದೇ ನಮ್ಮ ದೇವರು. ಅದನ್ನು ನಿನ್ನ ಪಾದ್ರಿ ಬದಲಾಯಿಸ್ತಾನ? ಈ ಊರಿನ ಪಾಪದ ಬೇರುಗಳನ್ನು ಕಿತ್ತೆಸೆಯಲು ಫಾದರ್ ಜಾನ್ ಮರಿಯಾ ವಿಯನ್ನಿ ಒಬ್ಬರೇ ಸಾಕು. ಸನಕಲು ಮನುಷ್ಯನಿಗೆ ಇಷ್ಟು ಉದ್ದ ಹೆಸರು. ಈ ನಮ್ಮ ಹಳ್ಳಿ ಇಂದು ಹೇಗಿದೆಯೋ ಮುಂದೂ ಹಾಗೇ ಇರುತ್ತೆ. ಆದರೆ ಫಾದರ್ ವಿಯನ್ನಿ ಖಂಡಿತ ಇತರರಂತೆ ಅಲ್ಲ. ಹೋಗೇಚೆ, ಅವನೇನು ಆಕಾಶದಿಂದ ಬಿದ್ದವನ? ಇನ್ನು ನಾಲ್ಕೇ ದಿನದಲ್ಲಿ ಗಂಟು ಮೂಟೆ ಕಟ್ಟಿ ಪಲಾಯನ ಮಾಡ್ತಾನೆ. ನೀವು ನೋಡ್ತಾ ಇರಿ, ಈ ಊರಿನಲ್ಲಿ ಒಂದು ಅದ್ಭುತವಾದ ಬದಲಾವಣೆ ಉಂಟಾಗ್ತದೆ. ಅಂದರೆ ಡ್ಯಾನ್ಸ್ ಬಾರ್ಗಳು ಹೆಚ್ಚಾಗ್ತಾವ? ಪಾಪ ಕೂಪದಲ್ಲಿ ಒದ್ದಾಡ್ತಿರೋ ನಮ್ಮ ಹಳ್ಳಿಯಲ್ಲಿ ಹೊಸ ಬೆಳಕು ಮೂಡುತ್ತೆ, ಪರಿವರ್ತನೆಯ ಹೊಸ ಗಾಳಿ ಬೀಸುತ್ತೆ, ದೇವರ ಮಹಿಮೆಯ ಕಂಪು ಜಗತ್ತಿನಾದ್ಯಂತ ಹರಡುತ್ತೆ. ಅಜ್ಞಾತ ಆರ್ಸ್ ಹಳ್ಳಿಯು ಹೃದಯ ಪರಿವರ್ತನೆಯ ದೀವಿಗೆ ಆಗುತ್ತೆ. ಪಾದ್ರಿ ಬಂದು ಹೀಗೆಲ್ಲ ಮಾಡ್ತಾನೆ ಅಂತ ನಾನು ಕನಸಲ್ಲೂ ಎನಿಸಿರ್ಲಿಲ್ಲ. ಹೌದು ಕಣೋ, ಈ ಪಾದ್ರಿ ಬಂದು ನಮ್ಮನ್ನೆಲ್ಲ ಬುಡಮೇಲು ಮಾಡ್ತಾನೆ ಅಂತ ಅನ್ಕೊಂಡೇ ಇರಲಿಲ್ಲ. ಆ ಪಾದ್ರಿ ನಮ್ಮೂರಿಗೆ ಕಾಲಿಟ್ಟ ದಿನದಿಂದಲೇ ನಮಗೆ ಕೆಟ್ಟ ದಿನಗಳು ಪ್ರಾರಂಭವಾಯಿತು. ಎಷ್ಟೋ ಪಾದ್ರಿಗಳು ಬಂದ್ರು, ನಿಂತರು, ನೋಡಿದ್ರು, ಹಾಗೆ ಪತ್ತೇನೆ ಇಲ್ಲದಂತೆ ನಮ್ಮ ಆರ್ಸ್ನಿಂದ ಮಾಯವಾಗಿ ಬಿಟ್ರು. ಇವ್ರ ಕಥೆನೂ ಅಷ್ಟೇನೆ. ಏ ನೀ ಸುಮ್ಮನಿರು ಮಾರಯ್ಯ, ಈತ ಎಲ್ಲ ಗುರುಗಳಂತೆ ಅಲ್ಲ, ಅವನಲ್ಲಿ ಅದೇನೋ ವಿಶೇಷ ಶಕ್ತಿ ಇದೆ. ನಿಮ್ಗೆ ಯಾವತ್ತೂ ತಮಾಷೆನೆ ಮಾರಯ್ಯ, ತಮಾಷೆನೆ. ಊರಿನ ಜನರೆಲ್ಲ ನಿಧಾನವಾಗಿ ದೇವಾಲಯದ ಕಡೆಗೆ ಮುಖ ಮಾಡ್ತಿದ್ದಾರೆ. ಹೇ ನಿಮ್ಗೆ ಇನ್ನೊಂದು ವಿಷಯ ಗೊತ್ತಾ? ಸದಾ ಜನ ಜಂಗುಳಿಯಿಂದ ತುಂಬಿ ತುಳುಕುತ್ತಿದ್ದ ಅಂತೋನಿ ಬಾರಿನಲ್ಲಿ ದಿನೇ ದಿನೇ ವ್ಯಾಪಾರ ಕಡಿಮೆ ಆಗ್ತಾ ಇದೆ ಅಂತೆ. ಅದನ್ನೇ ನಾವು ಹೇಳಿದ್ದು, ನಮ್ಮ ಕೆಟ್ಟ ದಿನಗಳು ಪ್ರಾರಂಭವಾಗಿದೆ ಅಂತ. ಜನರನ್ನು ಹೆದರಿಸಿ ಬೆದರಿಸಿ ಅವರಿಂದ ಹಣ ಕಿತ್ತು ನಾವು ಪಾಳೆಗಾರರ ತರ ಮೆರಿತಾ ಇದ್ವಿ, ಅವರ ದುಡ್ಡಲ್ಲಿ ಮಜಾ ಮಾಡ್ತಾ ಇದ್ವಿ. ಇನ್ನು ಮುಂದೆ ಯಾರು ನಮ್ಮ ಮಾತು ಕೇಳಂಗಿಲ್ಲ, ಇನ್ನು ಮುಂದೆ ನಾವು ಮಣ್ಣು ತಿನ್ನಬೇಕು. ಇಷ್ಟಕ್ಕೆಲ್ಲ ಕಾರಣ ಆ ಹೊಸ ಪಾದ್ರಿ ವಿಯನ್ನಿ. ಅವನಿಗೆ ಏನಾದರೂ ಒಂದು ಗತಿ ಕಾಣಿಸಲೇಬೇಕು.
ಆ ಪಾದ್ರಿ ಹೆಸರು ಎತ್ತಿತಲ್ಲನೇ ಅವನ ಬಾಲ ಬಂತು ನೋಡಿ. ಈ ಊರ್ ಮಂದಿಯ ಹಣೆಬರ ಆ ಆಸಾಮಿಗೆ ಚೆನ್ನಾಗಿ ಗೊತ್ತು. ಓಹೋ, ಬರ್ಬೇಕು ಬರ್ಬೇಕು ಜೆರೆಮಿಯ ಒಡೆಯರೇ. ಏನು ಬಹಳ ಗಮ್ಮತ್ತಲ್ಲಿದ್ದ ಹಾಗಿದೆ. ದೇವಾಲಯದ ವ್ಯಾಪಾರ ತುಂಬಾ ಲಾಭದಾಯಕವಾಗಿರಬೇಕು. ಹೊಸ ಪಾದ್ರಿ ಬಂದ ನಂತರ ನಿಮ್ಮ ರೊಟ್ಟಿ ಜಾರಿ ತುಪ್ಪದಲ್ಲಿ ಬಿದ್ದಿದೆ ಅಂತೆ. ಅಯ್ಯೋ ಮಂತ್ರಿ ಮಹಾಪ್ರಭುಗಳೇ, ಆ ಪಾದ್ರಿ ಒಟ್ಟಿಗೆ ಸೇರಿ ನೀವು ಪಾದ್ರಿ ಏನಾದರೂ ಆಗಿಬಿಟ್ರೇನು? ಒಳ್ಳೆ ಪ್ರಬೋಧನೆ ನೀಡ್ತಾ ಇದ್ದೀರಾ. ನೋಡಿ ಸಹೋದರರೇ, ಗುರು ವಿಯಾನ್ಯವರು ನಮ್ಮ ಊರಿಗೆ ಬಂದಿರೋದು ದೇವರ ಆಶೀರ್ವಾದ ಎನ್ನುವುದು ಮರಿಬೇಡಿ. ಆ ಪಾದ್ರಿ ನಮ್ಮೂರಿಗೆ ಬಂದಿರೋದು ವರ ಅಲ್ಲ, ಅದು ಅದು ಶಾಪ ಶಾಪ. ಕೊಚ್ಚಲಿ ಹೊರಳಾಡು ಹಂದಿಗೆ ಕೊಚ್ಚೆನೆ ಸುವಾಸನೆ. ಹಾಗೇನೆ, ನಿಮ್ಗೇನು ಹೇಳಿದ್ರು ನಿಮ್ಮ ಹುಟ್ಟುಗುಣ ಬದಲಾಯಿಸಲ್ಲ. ಏನೋ, ನಮ್ಮನ್ನು ಹಂದಿ ಅಂತೀಯ ಮಗನೇ? ನಿನ್ನನ್ನು ಹುಟ್ಟಲಿಲ್ಲ ಅನ್ಬಿಡಿಸ್ತೀನಿ. ನೋಡಿ, ನೀವೇನೇ ಹೇಳಿ, ನಿಮ್ಮ ಕುತಂತ್ರಗಳಿಗೆ ಜಗ್ಗುವವರಲ್ಲ ನಮ್ಮ ಗುರು ವಿಯಾನಿ. ಅವರ ಸಾತ್ವಿಕ ಸ್ವಭಾವ, ಧ್ಯಾನ, ಪ್ರಾರ್ಥನೆಗಳಿಂದ ಜನರ ಮನಸ್ಸು ಪರಿವರ್ತನೆಯಾಗುತ್ತಿದೆ. ಹೌದು ಹೌದು, ಮನಸ್ಸು ಪರಿವರ್ತನೆಗೊಂಡು ಕೆಲವು ಚೆಲುವೆಯರು ವೈಯಾರಿಗಳು ಗುರುಗಳ ಸೇವೆ ಮಾಡುತ್ತಾ ಹಗಲು ರಾತ್ರಿ ಅಲ್ಲೇ ಇರ್ತಾರಂತ ಊರೆಲ್ಲ ಸುದ್ದಿ ಹಬ್ಬಿದೆ. ನಾನು ಹೇಳುವ ಮಾತುಗಳನ್ನು ಕಿವಿಗೊಟ್ಟು ಕೇಳಿ. ನಮ್ಮ ಗುರು ವಿಯಾನ್ಯವರನ್ನು ಇಲ್ಲಿಂದ ಒಂದಿಂಚು ಅಲುಗಾಡಿಸಲು ನಿಮ್ಮ ಯಾರಿಂದಲೂ ಸಾಧ್ಯವಿಲ್ಲ. ಅವರು ಆರ್ಸಿನ ಪರಿವರ್ತನೆಗಾಗಿ ಬಂದಿದ್ದಾರೆ, ದೇವರ ಕರುಣೆಯನ್ನು ಸಾರುತ್ತಿದ್ದಾರೆ, ಕರುಣಾ ಪಾಲಕರಾಗಿ ನಮ್ಮ ಹಳ್ಳಿಯಲ್ಲಿಯೇ ಉಳಿಯುತ್ತಾರೆ. ಹಾಗಾದರೆ ಅವರ ಮೂರ್ತಿ ಮಾಡಿ ರಸ್ತೆ ಬದಿಯಲ್ಲಿ ಕೂರಿಸಿ ಬಿಡೋಣ. ನಗಬೇಡಿ ಮಿತ್ರರೇ, ನಗಬೇಡಿ. ನೀವು ಆಡಿದ ಮಾತು ದೇವರ ಯೋಜನೆಯಲ್ಲಿ ಇದ್ದರೆ ಮುಂದೊಂದು ದಿನ ಹಾಗೇ ಆಗುತ್ತದೆ. ಹೀಗೆ ಆದ್ರೆ ಆ ಪಾದ್ರಿಯೆಲ್ಲ ನಾವೇ ಈ ಊರು ಬಿಟ್ಟು ಹೋಗ್ಬೇಕಾಗ್ತದೆ. ಬನ್ನಿ, ನಾನು ನಿಮಗೆ ಒಂದು ಉಪಾಯ ಹೇಳ್ತೇನೆ. ಗುರುಗಳೇ, ಬೆಳೆದು ನಿಂತ ಫಲವತ್ತಾದ ಫಸಲು ಎಷ್ಟು ಸುಂದರವಾಗಿ ಕಾಣುತ್ತದೆ. ಈ ವರ್ಷ ಮಳೆ ಚೆನ್ನಾಗಿ ಬಂದಿರುವುದರಿಂದ ಬೆಳೆ ಚೆನ್ನಾಗಿ ಬೆಳೆದಿದೆ. ಜನರು ಕೂಡ ತಮ್ಮ ಆಲಸ್ಯವನ್ನು ಬಿಟ್ಟು ಚೆನ್ನಾಗಿ ದುಡಿಯುತ್ತಿದ್ದಾರೆ. ಬೆಳೆ ಮಾತ್ರವಲ್ಲ, ಜನರ ಮನಸ್ಸು ಕೂಡ ಬೆಳೆಯುತ್ತಿದೆ. ಅವರ ಮಾತು ನಡವಳಿಕೆಯಲ್ಲಿ ತುಂಬ ಬದಲಾವಣೆ ಕಂಡುಬರುತ್ತಿದೆ. ಗುರುಗಳೇ, ಇದೆಲ್ಲ ನಿಮ್ಮ ಚಮತ್ಕಾರ, ನಿಮ್ಮ ಪ್ರಾರ್ಥನೆಯ ಫಲ. ಸಾಕು ಸಾಕು, ನನ್ನನ್ನು ಜಾಸ್ತಿ ಹೊಗಳಬೇಡಿ. ಚಮತ್ಕಾರ ಮಾಡಿದ ದೇವರಿಗೆ ಬೇಸರವಾಗಬಹುದು. ಗುರುಗಳೇ, ನಿಮ್ಮ ತ್ಯಾಗ, ಭಕ್ತಿ, ಪರಿಶ್ರಮ ನೋಡಿ ಆ ದೇವರು ಎಲ್ಲ ದುಃಖವನ್ನು ಮರೆತು ಬಿಡುತ್ತಾರೆ. ಆ ದೇವರ ಕರುಣೆ ನಾವು ನಿಮ್ಮಲ್ಲಿ ಕಾಣುತ್ತೇವೆ. ನಿಮ್ಮನ್ನು ಹೊಗಳಿದರೆ ಸ್ವರ್ಗದ ಪರಿವಾರವೇ ಸಂತೋಷ ಪಡುತ್ತದೆ. ಆದರೆ ಗುರುಗಳೇ. ಆದರೆ ಏನು ಸಮಾಚಾರ? ಯಾವುದೇ ವಿಷಯವನ್ನು ಮುಚ್ಚಿಟ್ಟಿದ್ದಂಗೆ ಕಾಣುತ್ತದೆ. ನೀವು ದೈವ ಪುರುಷರು, ನಿಮ್ಮಲ್ಲಿ ಮುಚ್ಚುಮರೆ ಯಾಕೆ? ಏನಾದರೂ ಸಮಸ್ಯೆಯೇ? ಹೆನ್ರಿ ಮತ್ತು ಅವನ ಪಂಗಡದವರು
ಏನೋ ಒಂದು ಪಿತೂರಿ ಮಾಡುತ್ತಿದ್ದಾರೆ ಎಂದು ನನಗನಿಸುತ್ತದೆ. ಹೌದು ಗುರುಗಳೇ, ಅವರಿಗೆ ಮನುಷ್ಯತ್ವವೇ ಇಲ್ಲ, ಅವರು ಏನು ಮಾಡಲು ಹೇಸುವವರಲ್ಲ. ದೇವರೇ ನಮ್ಮನ್ನು ಕಾಪಾಡಬೇಕು. ಅವರು ನಮ್ಮನ್ನು ತುಂಬಾ ದ್ವೇಷಿಸುತ್ತಾರೆ, ಅವರು ತುಂಬಾ ಹಠಮಾರಿಗಳು. ನೀವು ನನ್ನವರು ಆದುದರಿಂದಲೇ ಜನಾಂಗಗಳೆಲ್ಲ ನಿಮ್ಮನ್ನು ದ್ವೇಷಿಸುವವರು ಎಂಬ ಪ್ರಭು ಯೇಸುವಿನ ಮಾತುಗಳನ್ನು ಮನಸ್ಸಿನಲ್ಲಿಟ್ಟು ಮುಂದೆ ಬರುವ ಸಂಕಷ್ಟಗಳನ್ನು ಎದುರಿಸಲು ಸಿದ್ಧರಾಗೋಣ. ಬನ್ನಿ, ಸಂಜಾಯಿತು, ಬೇಗ ಮನೆಗೆ ಹೋಗೋಣ. ಏನೇ ಹೇಳಿ, ಈ ವಿಷಯ ಜನರು ನಂಬುವುದು ತುಂಬಾ ಕಷ್ಟ. ಆ ಪಾದ್ರಿಯೊಬ್ಬ ಹುಚ್ಚ, ಆದರೆ ಕಾಮುಕನೆಂದು ನಂಬುವುದು ತುಂಬಾ ಕಷ್ಟ. ಹುಚ್ಚ ನೀನು, ಅವನ ಬಗ್ಗೆ ಸರಿ ನಿನಗೆ ಗೊತ್ತಿಲ್ಲ. ಆ ಪಾದ್ರಿ ನಮ್ಮ ಸಂಪಾದನೆಗೆ ಕತ್ತರಿ ಹಾಕಿದ್ದಾನೆ. ಜನರೇ ಅವನನ್ನು ಛೀ ಥೂ ಎಂದು ಉಗುಳಬೇಕು. ಅವನು ಮಾನ ಮರ್ಯಾದೆ ಇಲ್ಲದೆ ಇಲ್ಲಿಂದ ಓಡಿ ಹೋಗಬೇಕು. ಹಾಗಾದರೆ ಈ ಶುಭ ಸಂದೇಶವನ್ನು ಜನರಿಗೆ ಆದಷ್ಟು ಬೇಗ ತಿಳಿಸಬೇಕು. ನಾನು ಈ ಕೆಲಸವನ್ನು ಆಗಲೇ ಮಾಡಿ ಮುಗಿಸಿದ್ದೇನೆ. ಈಗಾಗಲೇ ಆ ಕಾಮುಕ ಪಾದ್ರಿಯ ವಿರುದ್ಧ ಕರಪತ್ರಗಳನ್ನು ಗೋಡೆ ಗೋಡೆಗೆ ಅಂಟಿಸಿದ್ದೇನೆ. ಅದು ಅಲ್ಲದೆ ದಾರಿ ಬೀದಿಗಳಲ್ಲಿ ಕರಪತ್ರಗಳನ್ನು ಬಿತ್ತರಿಸಿದ್ದೇನೆ. ಹಾಗಾದರೆ ನಾವು ಮಾಡಬೇಕಾದದ್ದು ಏನು ಉಳಿದಿಲ್ಲ, ತಮಾಷೆ ನೋಡಿ ಮಜಾ ಮಾಡೋಣ. ಆ ಪಾದ್ರಿಗೆ ಸುಮ್ಮನೆ ಬಿಡೋದು ಬೇಡ, ಚಪ್ಪಲಿ ಹಾರ ಹಾಕಿ ವಿದಾಯ ಕೋರೋಣ. ಹಬ್ಬ ಮಾಡಿ ಮಜಾ ಮಾಡೋಣ. ಆ ಪಾದ್ರಿ ತನ್ನ ಹಿಂಬಾಲಕರೊಂದಿಗೆ ಮನೆ ಭೇಟಿಗೆ ಹೋಗಿದ್ದಾನೆ. ಬರುವ ಸಮಯವಾಯಿತು, ಬನ್ನಿ ಸ್ವಲ್ಪ ಅವನನ್ನು ವಿಚಾರಿಸುವ. ಬರ್ಬೇಕು ಬರ್ಬೇಕು ಕರುಣಾಪಾಲಕ, ಆರ್ಸ್ನ ಸಂತರು, ಬನ್ನಿ ಬನ್ನಿ. ಓಹೋ ಇಸಬೆಲ್ಲಾ, ನಮ್ಮ ಕುರಿಮರಿ ತೋಳನ ಮಡಿಲಿಗೆ ಬಿದ್ದಂತಿದೆ. ಥೂ ನಿಮ್ಮ ಜನ್ಮಕ್ಕೆ, ಮನುಷ್ಯತ್ವ ಇಲ್ಲದ ಕ್ರೂರ ಪ್ರಾಣಿಗಳೇ. ಈ ಗುರುಗಳು ನನ್ನ ಪಾಲಿಗೆ ಮರುಜೀವ ಕೊಟ್ಟ ದೇವರು. ಮರುಜೀವ ಕೊಟ್ಟ ದೇವರು? ಸತ್ಯವನ್ನು ತಿರುಚಿ ಹೇಳಬಾರ್ದು, ನೇರವಾಗಿ ಹೇಳಬೇಕು. ಸತ್ಯವನ್ನು ನಾನು ಹೇಳುತ್ತೇನೆ, ಮರುಜೀವ ಕೊಟ್ಟದಲ್ಲ ನಿನಗೆ, ನಿನ್ನ ಮಗುವಿಗೆ ಜೀವ ಕೊಟ್ಟದ್ದು. ಹೇ ನೀಚರೆ, ಇಂಥ ಹೊಲಸು ಮಾತನಾಡಲು ನಿಮಗೆ ನಾಚಿಗೆ ಆಗುವುದಿಲ್ಲವೇ? ಹೊಲಸು ಮಾಡಿದವರಿಗೆ ನಾಚಿಗೆ ಇಲ್ಲ, ಹೊಲಸು ಮಾತನಾಡುವವರಿಗೆ ಯಾಕೆ ನಾಚಿಗೆ ಅಮ್ಮ? ನಿಮ್ಮನ್ನು ಸಮಾಧಾನ ಸಮಾಧಾನ, ಇವರಲ್ಲಿ ಮಾತಾಡಿ ಏನು ಪ್ರಯೋಜನವಿಲ್ಲ. ಇವರು ಮಾತಾಡುವುದಿಲ್ಲ, ಇವರ ಒಳಗಿನ ದುಷ್ಟಶಕ್ತಿಗಳು ಮಾತಾಡುತ್ತವೆ. ನಾನು ಯಾವ ತಪ್ಪು ಮಾಡಿಲ್ಲ ದೇವರೇ, ಅವರು ಏನು ಮಾಡುವವರೆಂದು ಅರಿಯರು, ಅವರನ್ನು ಕ್ಷಮಿಸು ದೇವರೇ. ಬನ್ನಿ, ಇವರಲ್ಲಿ ಯಾಕೆ ಮಾತು, ಹೋಗೋಣ.
ನನ್ನ ದೇವರೇ, ನನಗೆ ಯಾಕೆ ಈ ಸಂಕಷ್ಟ? ನಾನು ಏನು ತಪ್ಪು ಮಾಡಿದ್ದೇನೆ? ತಪ್ಪಿ ಹೋದವರನ್ನು ಹುಡುಕಿ ತಂದು ಸರಿದಾರಿ ತೋರಿಸಿದ್ದಕ್ಕೆ ನನಗೆ ಈ ಶಿಕ್ಷೆಯೇ? ನಾನೊಬ್ಬ ಯಾಜಕನಾಗಲು ಎಷ್ಟು ಕಷ್ಟಪಟ್ಟಿದ್ದೇನೆಂದು ನಿನಗೇ ಗೊತ್ತು. ನನ್ನ ಬಗ್ಗೆ ಈ ದುಷ್ಟರು ಎಷ್ಟು ಕೀಳಾಗಿ ಮಾತಾಡುತ್ತಾರೆ. ನನ್ನನ್ನು ಹುಚ್ಚ ಕಾಮುಕನೆಂದು ಮುದಳಿಸುತ್ತಾರೆ. ಹೌದು ಸ್ವಾಮಿ, ನಾನೊಬ್ಬ ಹುಚ್ಚ, ಆತ್ಮರಕ್ಷಣೆಗಾಗಿ ಹಳೆದಾಡುವ ಹುಚ್ಚ, ನಿನ್ನ ಪ್ರೀತಿಗಾಗಿ ಹಂಬಲಿಸುವ ಹುಚ್ಚ. ಆದರೆ ಈಗ ನನ್ನ ಮೇಲೆ ಬಂದ ಈ ಅಪವಾದದಿಂದ ನನ್ನ ವ್ಯಕ್ತಿತ್ವ ನೆಲಕಚ್ಚಿದೆ. ನನ್ನ ದೇವರೇ, ನನ್ನ ದೇವರೇ, ನೀನು ಯಾಕೆ ಮೌನವಾಗಿದ್ದೀಯಾ? ಈ ಜಗತ್ತಿನಲ್ಲಿ ಒಬ್ಬ ಗುರುವಿನಷ್ಟು ದುಃಖ ಭರಿತ ಮನುಷ್ಯ ಬೇರೆ ಯಾರೂ ಇಲ್ಲ. ಒಂದು ವೇಳೆ ಇದೆಲ್ಲ ಮುಂಚಿತವಾಗಿಯೂ ತಿಳಿದಿದ್ದರೆ ನಾನು ಗುರುಮಟ್ಟಕ್ಕೆ ಸೇರುತ್ತಿರಲಿಲ್ಲ, ಯಾಜಕನೂ ಆಗುತ್ತಿರಲಿಲ್ಲ. ಛೇ, ಎಂಥ ತಪ್ಪು ಮಾಡಿದೆ? ನಾನು ಯಾರಿಗೋಸ್ಕರ ಇರಲಿ? ನಾನು ಈ ಊರು ಬಿಟ್ಟು ಹೋಗುವುದೇ ಲೇಸು. ಅಣ್ಣ, ಅಣ್ಣ, ನೀನು ಇಲ್ಲಿದ್ದೀಯಾ? ನಿನ್ನನ್ನು ಈ ಸ್ಥಿತಿಯಲ್ಲಿ ನನ್ನಿಂದ ನೋಡಲಾಗುವುದಿಲ್ಲ. ಬಾ, ನಾವು ಊರಿಗೆ ಹೋಗೋಣ. ನಮಗೆ ಈ ದುಷ್ಟರ ಸಹವಾಸ ಬೇಡ. ಎಲ್ಲಿ ದೇವರಿರುತ್ತಾರೋ ಹತ್ತಿರದಲ್ಲೇ ದುಷ್ಟರಿರುತ್ತಾರೆ. ಅವರ ವಿರುದ್ಧ ಹೋರಾಡಲು ನಮ್ಮಿಂದ ಸಾಧ್ಯವಿಲ್ಲ. ಸೈತಾನನೊಂದಿಗೆ ಹೋರಾಡುವ ನಿಮಗೆ ಆ ಪಾಪಿಗಳೊಂದಿಗೆ ಹೋರಾಡುವುದಷ್ಟು ಕಷ್ಟವೇನಲ್ಲ. ಅವರು ನಿಮ್ಮನ್ನು ನಿಂದಿಸಿದಷ್ಟು ದೇವರು ನಿಮ್ಮನ್ನು ಆಶೀರ್ವದಿಸುತ್ತಾನೆ. ಇಲ್ಲ, ನಾನು ಈ ಊರು ಬಿಟ್ಟು ಹೋದ್ರೆ ಎಲ್ಲರೂ ಸಂತೋಷವಾಗಿರುತ್ತಾರೆ. ಹೌದಣ್ಣ, ನಾವು ಆದಷ್ಟು ಬೇಗ ಊರು ಸೇರೋಣ. ಗುರುಗಳೇ, ಒಂದು ಪುಟ್ಟ ಮಲೆಗೂಸಿಗೆ ತಾಯಿಯ ಅವಶ್ಯಕತೆ ಎಷ್ಟಿದೆಯೋ ಅದಕ್ಕಿಂತ ಹೆಚ್ಚು ನಿಮ್ಮ ಅವಶ್ಯಕತೆ ನಮ್ಮ ಜನರಿಗಿದೆ. ಇಲ್ಲ, ನನ್ನ ಮನಸ್ಸಿಗೆ ತುಂಬಾ ನೋವಾಗಿದೆ. ನಾನಿಲ್ಲಿ ಇರುವುದಿಲ್ಲ, ಇರುವುದಿಲ್ಲ, ಇರುವುದಿಲ್ಲ. ಗುರುಗಳೇ, ನಾನು ನಿಮಗಿಂತ ತುಂಬ ಚಿಕ್ಕವನು, ಆದರೂ ಒಂದು ಪ್ರೀತಿಯಿಂದ ಮಾತನ್ನು ಹೇಳುತ್ತೇನೆ. ಗುರುಗಳೇ, ನಿಮ್ಮ ಮೇಲೆ ಮಾಡಿದ ಅಪವಾದದಿಂದ ನೀವು ಓಡಿ ಹೋದರೆ ಆ ಅಪವಾದವು ಸತ್ಯವೆಂದು ಜನರು ನಂಬುತ್ತಾರೆ. ದಯವಿಟ್ಟು ನನ್ನ ನೋವನ್ನು ಅರ್ಥ ಮಾಡಿಕೊಳ್ಳಿ. ನೀವು ಹೋಗಿ ನನಗೋಸ್ಕರ ಪ್ರಾರ್ಥಿಸಿರಿ. ನಾನು ಸ್ವಲ್ಪ ಹೊತ್ತು ಬಿಟ್ಟು ಬರುತ್ತೇನೆ. ಹೋಗಿ, ಹೋಗಿ, ನೀವು ಬನ್ನಿ, ಹೋಗಿ, ಬನ್ನಿ ಗುರುಗಳೇ, ಬನ್ನಿ, ಬನ್ನಿ, ಹೋಗಿ, ನೀವು ಬನ್ನಿ, ಬನ್ನಿ, ನೀವು ಹೋಗಿ, ಬನ್ನಿ, ಹೋಗಿ, ನೀವು ಹೋಗಿ, ಹೋಗಿ, ಬನ್ನಿ, ಬನ್ನಿ ಗುರುಗಳೇ, ಹೋಗಿ. ಬನ್ನಿರೋ ಬನ್ನಿ, ಇಲ್ಲಿಯೇ ಕುಳಿತುಕೊಂಡು ಎಲ್ಲ ವ್ಯವಸ್ಥೆ ಮಾಡೋಣ. ಬನ್ನಿ, ನಿಮಗೆ ಎಷ್ಟು ಬೇಕು ಅಷ್ಟು ಕುಡಿಯಿರಿ, ಎಷ್ಟು ಹಣ ಬೇಕು ಕೇಳಿ. ಮನೆ ಮನೆಗೆ ಹೋಗಿ ಆ ಪಾದ್ರಿಯ ಕರ್ಮ ಕಾಂಡವನ್ನು ಜನರಿಗೆ ತಿಳಿಸಬೇಕು. ನೀವು ಕಣ್ಣಾರೆ ನೋಡಿದಿರೆಂದು ಸುಳ್ಳು ಹೇಳಬೇಕು.
ನಿಮ್ಮ ಮಾತು ಕೇಳಿ ಆ ಜನರು ಸಿಟ್ಟಿನಿಂದ ಎದ್ದು ನಿಲ್ಲಬೇಕು. ಯಾರಾದರೂ ನಿಮ್ಮ ಮಾತು ಕೇಳದಿದ್ದರೆ ಅವರಿಗೆ ಬೆದರಿಕೆ ಹಾಕಿ ಆ ಪಾದ್ರಿ ಓಡಿ ಹೋಗದಂತೆ ನೋಡಿಕೊಳ್ಳಬೇಕು. ನಿಮಗೆ ಕೊಟ್ಟ ಹಣ ಸಾಕಾಗದಿದ್ದರೆ ಕೇಳಿ, ಎಲ್ಲವೂ ನಮಗೆ ಬೇಕಾದಂತೆ ಆಗಬೇಕು, ತಿಳಿಯಿತೇ? ಇಲ್ಲ ಇಲ್ಲ, ನಾನು ಒಂದು ಕ್ಷಣನೂ ಇಲ್ಲಿ ಇರುವುದಿಲ್ಲ, ಇರುವುದಿಲ್ಲ ಇಲ್ಲಿ. ಕ್ಷಮಿಸು ಯೇಸುವೆ, ನಾನು ಹಾರ್ಸನ್ನು ಬಿಟ್ಟು ಹೋಗುತ್ತೇನೆ. ಸಂತ ಜಾನ್ ಮರಿಯಾ ವಿಯಾನಿ, ಸಂತ ಜಾನ್ ಮರಿಯಾ ವಿಯಾನಿ. ಜಾನ್ ಮರಿಯ ವಿಯಾನಿ, ಶ್ರೇಷ್ಠ ಯಾಜಕನಿ, ಸಂತ ಜಾನ್ ಮರಿಯ ವಿಯಾನಿ. ಪಾಪಿ ಮನುಜರ ಪಾಪ ಅಲಿಸಿ, ಎಲ್ಲ ದುಷ್ಟರ ಮನವ ತಿರುಗಿಸಿ, ಕ್ರಿಸ್ತನೆಡೆಗೆ ನಡೆಯ ಮಾಡಿದ ಕ್ರಿಸ್ತ ಶಿಷ್ಯನು ನೀ, ಕ್ರಿಸ್ತ ಶಿಷ್ಯನು ನೀ. ಜಾನ್ ಮರಿಯ ವಿಯಾನಿ, ಸಂತ ಜಾನ್ ಮರಿಯ ವಿಯಾನಿ, ಜಾನ್ ಮರಿಯ ವಿಯಾನಿ, ಸಂತ ಜಾನ್ ಮರಿಯ ವಿಯಾನಿ.